ಮಕ್ಕಳೇ, ಇವತ್ತು ನಾವು ಕೇಳೋ ಕಥೆ ಕೇವಲ ಒಂದು ಹಸುವಿನ ಕಥೆಯಲ್ಲ. ಅದು ಸತ್ಯ, ಧರ್ಮ ಮತ್ತು ಮಾತಿನ ಮೌಲ್ಯವನ್ನು ನಮಗೆ ಕಲಿಸುವ ಅಮರ ಕಥೆ. ಈ ಕಥೆಯ ಹೆಸರು ಪುಣ್ಯಕೋಟಿ. ಈ ಕಥೆ ಕೇಳಿದ ಮೇಲೆ ಸತ್ಯ ಏಕೆ ಮಹತ್ವದ್ದು ಅಂತ ನಿಮಗೆ ತಾನೇ ಗೊತ್ತಾಗುತ್ತೆ. ಒಂದು ಕಾಲದಲ್ಲಿ ಬೆಟ್ಟಗುಡ್ಡಗಳಿಂದ ಸುತ್ತುವರೆದ ಒಂದು ಸುಂದರ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಜನರು ಒಳ್ಳೆಯವರು ಮತ್ತು ಸತ್ಯವಂತರಾಗಿದ್ದರು. ಪ್ರಾಣಿಗಳು ಶಾಂತವಾಗಿದ್ದವು. ಅದೇ ಹಳ್ಳಿಯಲ್ಲಿ ಪುಣ್ಯಕೋಟಿ ಎಂಬ ಹಸು ವಾಸಿಸುತ್ತಿತ್ತು. ಅದು ಕೇವಲ ಹಸುವಲ್ಲ, ಅದು ಸತ್ಯ ಮತ್ತು ಧರ್ಮದ ಪ್ರತೀಕ. ನಾನು ಏನು ಮಾತು ಕೊಟ್ಟರೂ ಅದನ್ನು ಪಾಲಿಸಲೇಬೇಕು. ಅದೇ ನನ್ನ ಜೀವನದ ಧರ್ಮ. ಪುಣ್ಯಕೋಟಿಗೆ ಒಂದು ಪುಟ್ಟ ಕರುವಿತ್ತು. ಆ ಕರುಗೆ ತಾಯಿಯೇ ಪ್ರಪಂಚ. ಅಮ್ಮ, ನೀನೇ ನನ್ನ ಅಮ್ಮ, ನೀನೇ ನನ್ನ ದೇವರು. ಮಗುವೆ, ನಾವು ಯಾವತ್ತೂ ಸತ್ಯದ ಮಾರ್ಗದಲ್ಲೇ ನಡೆಯಬೇಕು. ಅದೇ ನಿನ್ನನ್ನು ಕಾಪಾಡುತ್ತದೆ. ಗೊಲ್ಲ ಕೊಟ್ಟಿಗೆ ಹತ್ತಿರ ಬಂದು ಹಾಲು ಕರೆಯಲು ಗೊಲ್ಲನು, ಗಂಗೆ ಬಾರೆ, ತುಂಗೆ ಬಾರೆ, ತುಂಗಭದ್ರೆ ತಾಯಿ ಬಾರೆ, ಪುಣ್ಯಕೋಟಿ ನೀನು ಬಾರೆ ಎಂದು ಗೊಲ್ಲನು ಕರೆದನು. ಆಗ ಗೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಹತ್ತಿರ ಬಂದು ಹಾಲನ್ನು ಸುರಿಸಲು ಇಡೀ ಬಿಂದಿಗೆಯೇ ತುಂಬಿತು. ಒಂದು ದಿನ ಹಸಿರು ಹುಲ್ಲು ಹುಡುಕುತ್ತಾ ಪುಣ್ಯಕೋಟಿ ಎಲ್ಲ ಹಸುಗಳ ಜೊತೆ ಕಾಡಿನೊಳಗೆ ಹೋಗುತ್ತಿತ್ತು. ಒಂದು ಭಯಂಕರವಾದ ಕಾಡು. ಆ ಕಾಡಿನಲ್ಲಿ ಒಂದು ಭಯಾನಕ ವ್ಯಾಘ್ರ ಹುಲಿ ವಾಸಿಸುತ್ತಿತ್ತು. ಆ ಹುಲಿಯು ತುಂಬಾ ಹಸಿದಿತ್ತು ಮತ್ತು ಹಸಿವಿನಿಂದ ವ್ಯಾಘ್ರವಾಗಿ ಗರ್ಜನೆ ಮಾಡುತ್ತಿತ್ತು. ಆ ಗರ್ಜನೆ ಕೇಳಿ ಎಲ್ಲ ಹಸುಗಳು ಚದುರಿ ಹೋದವು. ಪುಣ್ಯಕೋಟಿ ಹಸು ತನ್ನ ಕಂದನ ನೆನೆದುಕೊಂಡು ಮೊದಲು ನನ್ನ ಕಂದನಿಗೆ ಹಾಲು ಕೊಡಬೇಕೆಂದು ನೆನೆಸಿಕೊಂಡು ಗಡಿಬಿಡಿಯಲ್ಲಿ ಬರುತ್ತಿತ್ತು. ಆ ಪುಣ್ಯಕೋಟಿಯನ್ನು ಗಮನಿಸಿದ ಹುಲಿ, ಇಂದು ನನಗೆ ಆಹಾರ ಸಿಕ್ಕಿತ್ತು ಎಂದು ಹೇಳುತ್ತಾ ಜೋರಾಗಿ ಗರ್ಜಿಸುತ್ತಾ ಓಡಿ ಬಂದು ಪುಣ್ಯಕೋಟಿ ಹಸುವನ್ನು ಅಡ್ಡಗಟ್ಟಿ ನಿಂತಿತು. ಏ ಹಸು, ಈಗಲೇ ನಿನ್ನ ಮೇಲೆ ಬಿದ್ದು ನಿನ್ನ ಹೊಟ್ಟೆ ಸೀಳಿ ತಿಂದು ಬಿಡುವೆ. ಒಂದು ಬಿನ್ನಹ, ಹುಲಿಯೇ ಕೇಳು, ಕಂದನಿರುವನು ದೊಡ್ಡಿಯೊಳಗೆ. ಒಂದು ನಿಮಿಷ ಹಾಲು ಕೊಟ್ಟು ಮತ್ತೆ ಇಲ್ಲಿಗೆ ವಾಪಸ್ ಬರುವೆ ಎಂದಿತು. ಹಸಿದ ವೇಳೆಗೆ ಸಿಕ್ಕಿದ್ದ ನಿನ್ನ ವಶ ಮಾಡಿಕೊಳ್ಳದೇ ಇದ್ರೆ ನೀನು ತಪ್ಪಿಸಿಕೊಳ್ಳುವೆ. ಮತ್ತೆ ಬರ್ತೀನಿ ಅಂತ ಸುಳ್ಳು ಹೇಳುತ್ತಿರುವೆ ನೀನು. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಕೊಂದು ತಿನ್ನುವೆನೆಂದ ಹುಲಿಗೆ ಚಂದದಿಂದ ಮಾತು ಕೊಟ್ಟು, ಕಂದ ನಿನ್ನನ್ನು ನೋಡಿ ಹೋಗೋಣ ಅಂತ ದೊಡ್ಡಿಗೆ ಬಂದೆನು ಪುಟ್ಟ. ಯಾರ ಹಾಲನ್ನು ಕುಡಿಯಲಮ್ಮ, ಯಾರ ಸೇರಿ ಬದುಕಲಮ್ಮ, ಯಾರ ಬಳಿಯಲಿ ಮಲಗಲಮ್ಮ, ಯಾರು ನಮಗೆ ಹಿತವರು? ಅಮ್ಮಗಳಿರ, ಅಕ್ಕಗಳಿರ, ನನ್ನ ತಾಯಿಯ ಒಡಹುಟ್ಟುಗಳಿರ, ದಯವಿಟ್ಟು ಈ ನನ್ನ ಮುದ್ದು ಕಂದಮ್ಮ ನನ್ನ ನಿಮ್ಮ ಮಗು ಎಂದೇ ಸಾಕಿ ಬೆಳೆಸಿ ಈ ತಬ್ಬಲಿ ಕರುವನು. ಮುಂದೆ ಬಂದರೆ ಆಯಬೇಡಿ, ಹಿಂದೆ ಬಂದರೆ ಒದೆಯಬೇಡಿ. ಕಂದ ನಿಮ್ಮವನೆಂದು ಕಾಣಿರಿ, ತಬ್ಬಲಿ ಈ ಕರುವನು. ತಬ್ಬಲಿ ನೀನಾದೆ ಮಗುವೆ, ಹೆಬ್ಬುಲಿಯ ಬಾಯಲ್ಲಿ ಹೋಗುವೆ. ಇಬ್ಬರ ಋಣ ತೀರಿತೆಂದು ತಬ್ಬಿಕೊಂಡಿತು ಕಂದನ. ಪುಟ್ಟ ಕರುವನು ಬಿಟ್ಟು ಬಂದು ಸಮಯ ವ್ಯರ್ಥವ ಮಾಡದಂತೆ ಹುಲಿಯ ಗುಹೆಯ ಹತ್ತಿರ ಬಂದು ನಿಂತಿತು. ಕಂಡವಿದಿಗೋ, ಮಾಂಸವಿದಿಗೋ, ಗುಂಡಿಗೆಯ ಬಿಸಿ ರಕ್ತವಿದಿಗೋ, ಚಂಡ ವ್ಯಾಘ್ರನೆ ನೀನಿದನ್ನೆಲ್ಲ ತಿಂದು ಸಂತಸದಿಂದಿರು. ಪುಣ್ಯಕೋಟಿಯ ಮಾತು ಕೇಳಿ ಕಣ್ಣ ನೀರನ್ನು ಸುರಿಸಿ ನೊಂದು, ಕನ್ಯೆ ಇವಳನ್ನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಎನ್ನ ಒಡಹುಟಕ್ಕ ನೀನು, ನಿನ್ನ ಕೊಂದು ನಾ ಏನು ಪಡಿವೆನು ಎನ್ನುತ್ತಾ ಹುಲಿ ಓಡಿ ಹೋಗಿ
ಬೆಟ್ಟದ ಮೇಲಿನಿಂದ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಪುಣ್ಯಕೋಟಿಯೂ ಓಡಿ ದೊಡ್ಡಿಯೊಳಗೆ ಬಂದು ತನ್ನ ಕರುವಿಗೆ ಹಾಲು ಕೊಟ್ಟು ತಬ್ಬಿಕೊಂಡು ಮುದ್ದಾಡಿತು. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆ ಇದು. ಈ ಕಥೆ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಅಂಡ್ ಶೇರ್ ಮಾಡಿ. ಮತ್ತಷ್ಟು ಮುದ್ದಾದ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.